ಪಂಚರಾಜ್ಯಗಳ ಚುನಾವಣೆಯಲ್ಲಿ ಹೈ ವೋಲ್ಟೇಜ್ ಆಗಿರೋದು ಪಶ್ಚಿಮ ಬಂಗಾಳದ ಚುನಾವಣೆ. ರಾಜಕೀಯ ಪಕ್ಷಗಳು ಜಿದ್ದಾಜಿದ್ದಿಯ ಸೆಣಸಾಟ ಇಲ್ಲಿ ನಡೆಸಿದ್ರೆ ಮತಗಟ್ಟೆಯೊಂದರಲ್ಲಿ ಆಗಿದ್ದೇ ಬೇರೆ. ಡಾರ್ಜಿಲಿಂಗ್ ಜಿಲ್ಲೆಯ ಫನ್ಸಿದೇವಾದಲ್ಲಿ ಒಬ್ಬ ಗಂಡ 2 ವರ್ಷಗಳ ಹಿಂದೆ ತನ್ನನ್ನು ತೊರೆದು ಬೇರೊಬ್ಬರೊಂದಿಗೆ ಓಡಿ ಹೋದ ತನ್ನ ಹೆಂಡತಿಗಾಗಿ ಕಾಯ್ತಾ ಇದ್ದ ಘಟನೆ ನಡೆದಿದೆ. ಅವಳು ಅಲ್ಲಿ ಬಂದೇ ಬರ್ತಾಳೆ ಎನ್ನುವ ಕಾರಣದಿಂದ ಫನ್ಸಿದೇವಾದಲ್ಲಿನ ತಾರಾಬರಿ ಬೂತ್ನಲ್ಲಿ ಸತತ 5 ಗಂಟೆ ಕಾದಿದ್ದಾನೆ. ತಾರಾಬರಿ ಪ್ರಾಥಮಿಕ ಶಾಲೆಯ ಹೊರಗೆ ನಿಯೋಜಿಸಲಾದ ಭದ್ರತಾ ಪಡೆಗಳು ಮತ್ತು ಮತದಾರರು ಬೆಳಗ್ಗೆಯಿಂದ ಮೌನವಾಗಿ ನಿಂತಿದ್ದ ವ್ಯಕ್ತಿಯನ್ನ ಗಮನಿಸಿದ್ರು. ತೀವ್ರ ಬಿಸಿಲಿನ ಝಳದ ಹೊರತಾಗಿಯೂ ಅವನು ಅಲ್ಲಿ ನಿಂತೇ ಇದ್ದ. ಬರುವವರನ್ನೆಲ್ಲ ಸೂಕ್ಷ್ಮವಾಗಿ ಗಮನಿಸುತ್ತಿದ್ದ. ಸುಮಾರು 5 ಗಂಟೆಗಳ ಕಾಲ ಕಾಯ್ತಾ ಇದ್ದ ನಂತರ ಮಧ್ಯಾಹ್ನ 2 ಗಂಟೆಗೆ ಒಬ್ಬ ಮಹಿಳೆ ತನ್ನ ಮತದಾರರ ಚೀಟಿಯೊಂದಿಗೆ ಮತಗಟ್ಟೆಯನ್ನ ಸಮೀಪಿಸ್ತಾ ಇದ್ದಂತೆ ಆ ವ್ಯಕ್ತಿ ಚಿರತೆಯಂತೆ ಅವಳ ಮೇಲೆ ಎರಗಿದ. ಅವಳ ಕೂದಲನ್ನ ಎಳೆದು ಹಿಂದಿನಿಂದ ಹಿಡಿದು ನೆಲಕ್ಕೆ ಬೀಳಿಸಿ ಕಾಲಿನಿಂದ ಒದಿಯೋಕೆ ಶುರು ಮಾಡ್ದ. ತನ್ನ ಪತ್ನಿ ಖಂಡಿತವಾಗಿಯೂ ಮತ ಚಲಾಯಿಸೋಕೆ ಬರ್ತಾಳೆ ಅಂತ ಆತನಿಗೆ ವಿಶ್ವಾಸವಿತ್ತು. ಇದು ಚುನಾವಣಾ ಆಯೋಗದ SIR ಪ್ರತಿಕ್ರಿಯೆಯ ಫಲ. ಈ ಬಾರಿ ಮತದಾರರ ಪಟ್ಟಿಯಿಂದ ಹೆಸರುಗಳನ್ನು ಅಳಿಸಿ ಹಾಕುವ ಬಗ್ಗೆ ಬಂಗಾಳದಾದ್ಯಂತ ವ್ಯಾಪಕ ಕಳವಳವಿತ್ತು. ತನ್ನ ಪತ್ನಿ ತನ್ನ ಮತದಾರರ ಕಾರ್ಡ್ ಅನ್ನು ಸಕ್ರಿಯವಾಗಿಡೋಕೆ ಮತ್ತು ಸರ್ಕಾರಿ ಯೋಜನೆಗಳನ್ನು ಪಡೆಯೋಕೆ ಬಯಸಿದ್ರೆ ಅವಳು ತನ್ನ ಹಳೆಯ ಮತಗಟ್ಟೆಗೆ ಬರಬೇಕಾಗುತ್ತೆ ಅಂತ ಪತಿ ಲೆಕ್ಕ ಹಾಕಿದ್ದ. ಅವನ ವಿಷಕಾರಿ ಲೆಕ್ಕಾಚಾರ ಸಂಪೂರ್ಣವಾಗಿ ಸರಿಯಾಗಿತ್ತು. ಈ ಹಠಾತ್ ದಾಳಿಯನ್ನು ನೋಡಿ ಬೂತ್ನಲ್ಲಿ ನಿಯೋಜಿಸಲಾದ CAPF ಸಿಬ್ಬಂದಿ ತಕ್ಷಣವೇ ಕಾರ್ಯಪ್ರವೃತ್ತರಾದರು. ಸಾಕಷ್ಟು ಪ್ರಯತ್ನದ ನಂತರ ಅವರು ಮಹಿಳೆಯನ್ನ ಪುರುಷನ ಹಿಡಿತದಿಂದ ಮುಕ್ತಿಗೊಳಿಸಿದ್ರು. ಈ ಸಮಯದಲ್ಲಿ ಆ ವ್ಯಕ್ತಿ ಕೂಗುತ್ತಾ ಮತ್ತು ನಿಂದಿಸುತ್ತಾ ಮುಂದುವರೆದ. ಭದ್ರತಾ ಪಡೆಗಳು ತ್ವರಿತವಾಗಿ ಪರಿಸ್ಥಿತಿಯನ್ನ ನಿಯಂತ್ರಣಕ್ಕೆ ತಂದರು. ಆ ವ್ಯಕ್ತಿಯನ್ನು ಬಂಧಿಸಿ ಮತದಾನ ಪ್ರಕ್ರಿಯೆಗೆ ಅಡ್ಡಿಯಾಗದಂತೆ ತಡೆಯಲು ಮತಗಟ್ಟೆಯಿಂದ ಅವನನ್ನ ಕರೆದೊಯ್ದರು. ಬಂಧನಕ್ಕೊಳಗಾದ ನಂತರ ಆ ವ್ಯಕ್ತಿ CAPFಗೆ ವಿಚಿತ್ರವಾದ ಬೇಡಿಕೆ ಇಟ್ಟ. ತನ್ನ ಪತ್ನಿಯ ಮತದಾರರ ಗುರುತಿನ ಚೀಟಿಯಿಂದ ತನ್ನ ಪತಿ ಅಂತ ತನ್ನ ಹೆಸರನ್ನ ತೆಗೆದು ಹಾಕುವವರೆಗೆ ಮತ ಚಲಾಯಿಸಲು ಅವಕಾಶ ನೀಡಬಾರದು ಅಂತ ಅವನು ಕೂಗಿದ. 2 ವರ್ಷಗಳ ಹಿಂದೆ ಅವಳು ಬೇರೊಬ್ಬನೊಂದಿಗೆ ಓಡಿ ಹೋಗಿದ್ರಿಂದ ಅಲ್ಲಿ ಗಂಡನ ಹೆಸರಿನಲ್ಲಿ ತನ್ನ ಹೆಸರು ಹೊಂದೋಕೆ ಯಾವುದೇ ಹಕ್ಕಿಲ್ಲ ಅಂತ ಅವನು ಹೇಳ್ದ. ಆದರೆ ಈ ಹಂತದಲ್ಲಿ ಅವೆಲ್ಲ ಸಾಧ್ಯವಿಲ್ಲ ಎಂದ ಸಿಬ್ಬಂದಿ ಮಹಿಳೆಗೆ ಮತ ಚಲಾಯಿಸಲು ಅನುವು ಮಾಡಿಕೊಟ್ರು. ನಂತರ ಆ ಪ್ರದೇಶದಿಂದ ಹೊರಗೆ ಕರೆದೊಯ್ಯಲು ಮುಂದೇನಾಯ್ತು ಅನ್ನೋದು ದೇವರೇ ಬಲ್ಲ.